बेगे भगवान खोबर प्रकाश खंड्रे इन भारतीय जनता पक्ष मुखंड बीदर पत्रिकागोष्ठी इवतुता ना नोड़े निजवा ना नग्बे ऐनमुम हशास्पद स्टेटमेंट को हेतार ईश्वर खंड्रे राजशेखर पाटील चुनाव दुड्डिन बल मेगे तोल बल मेगे चुनाव माता नानद्यम नानक इच्छापड़ी भगवान खूब ऐनमार प्रभु चव्हाण्रवरमार आ पक्ष अभ्यर्थी आद प्रकाश खंड्रेनमार इन नानूनू कूड़ा महिती है इडी बीदर जिले जनते चुनाव बहुत महत्व चुनाव है नोड़ता इवन नम अध्यक्ष विचार औराद बसव कल्याण बालकी हुमनाबाद बीदर सौद बीदर नमदेल पक्ष मुखंड ना सीरी प्रवास इडी बीदर जिले कांग्रेस पक्ष परवा कांग्रेस पक्ष अभ्यर्थी परवा इवते नम ग्राम पंचायत सदस्य मुनिसिपल सी एम सी पट्टण पंचायत और ना कांग्रेस पक्ष अभ्यर्थी गेल्ती अंत हंत निर्णय तोंद इवरी भय स्टार्ट आयु एला कड़ी नोड़ तक भय आदले नम कर्नाटक राज्य मुख्यमंत्री कर्सक कर्सक मैं बीदर कार्यक्रम ऐर्पाड़ अली नोड़ कांग्रेस पक्षद्वर अदार इतार अंतर कूड़ा निम्बर नम कार्यदर्श के विचार मात्र बेली क्वेन कुड़ता सीरे कुड़ता इन दुडू होने हर्ता नहीं इवत हमनाबाद बसव कल्याणलो इवत नम कार्यक्ष एस्कॉर्ट बे सण चिल्लक इडी राज्य व्याप्तली नम कार्यक्ष प्रवास माता दुड स्थान मैन अध्यक्ष सेक्यूरीटी ऐन अदरल नावे नोड़ी और कूड़ा नोड़े ना कूड़ा नोड़ी एस्कॉर्ट यू दौड़दल सरकार नियम प्रकार कार्यक्ष इडी राज्य तुम प्रवास माता अली होगी कूड़ा वो सेक्यूरीटी बे सरकार को चिल्लक माता अदू कूड़ा अध्यक्ष एस्कॉर्ट अब इवर या मट कब नन गुर्त भारतीय जनता पक्षद भगवान खूबवर्गू कूड़ा शोभे को प्रकाश खंड्रेवर्गू कूड़ा शोभे को नान भावस्तनी इवत ना निन्े हुमनाबादली मे हुमनाबादली दर्प नम कार्यक्ष एस्कॉटल बंद पाप इू आगता है नो आता है हुमनाबादल बंदा एडमूर एस्कॉट पायलट हुमनाबाद पोलिस सब इंस्पेक्टर सर्कल इंस्पेक्टर डीएसपी इवरी सेक्यूरीटी एल हुड़गील कल्याण मंडपदल बंद एंटू पोलिस जीप इवर झड प्लस दार इवर झड सेक्यूरीटी दार इवर ऐनमता अधिकारी अधिकारी मैं दब्बाड़े माता पोलिस अधिकारी मैं दब्बाड़े इला निम्ब ट्रांसफर भगवान खूब ईद मंत्री आगे ईश्वर खंड्रे ना मंत्री आगे ईद वर्ष आर नाकना वर्ष नान वर्ष आगे ना एस्कॉर्ट कूड़ा भाई हिंदे नोड़ी एस्कॉर्ट अब दुड मुख्य अल इवत नहीं बनी बे हुमनाबाद बेद्यम से क्ली कोई निन्े नागेश्वर अंत लाजी बंद ईद पोलिस जीप अंदर इवर ऐनमार जन भयपड़स्तार इवर हेल्ता कार्यक्ष भयपड़ता भयपड़स्तारंत इवर केस बेरवर मैं गोबे कुड़स्तार नानी बसव कल्याण इन कूड़ा बंद है मध्यम स्ने भेटी आगदी ना बसव कल्याणदेव नावे पाकिस्तानदेव नन गुर्त या विचार हेतनी अंदर इलीरतक स्थीय शासक शरण सलगार निम्बक और कूड़ा नानक इच्छापड़ते इन यीति भय वातावरण मेरे निम् ग्राम पंचायत की 15 फैनान्स को बरम मने पी डी ओ हेतार नरेगा केस ना नरेगा केस मूडंग इू नानी कूड़ा नानू बे विचार ग्राम पंचायत सदस्य नेर विचार जन ग्राम पंचायत धमकी हाकार शरण सलगारवरे नहीं बर ईद शासकर नहीं रीति दर्प तोरस्तरी
ನನಗೂ ಕೂಡ ಬೀದರ್ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ 9 ಗ್ರಾಮ ಪಂಚಾಯತು ಬಸವ ಕಲ್ಯಾಣದಲ್ಲಿ ಬರುತ್ತೆ. ನಾನು ನೋಡ್ತೀನಿ ನಿಮ್ಮ ದರ್ಪ ಏನಿದೆ ಅಂತ ಮುಂದೆ ಬರ್ತಕ್ಕಂತ ದಿನದಲ್ಲಿ. ಇದು ಚುನಾವಣೆ 10ನೇ ತಾರೀಕು ಮುಗಿಯುತ್ತೆ. ಬಸವ ಕಲ್ಯಾಣದಲ್ಲಿ ನೀವು ಇರಬೇಕು, ನಾನು ಹುಮ್ನಾಬಾದ್ದಲ್ಲಿ ಇರಬೇಕು. ಏನು ಯಾವುದು ಭಯ ಪಡಬೇಕಾಗಿಲ್ಲ, ನಾವೆಲ್ಲ ನೋಡ್ಕೊಂಡೇ ಬಂದಿದ್ದೀವಿ. ಇವತ್ತು ಶರಣೋ ಸಲ್ಗರ್ ಅವರು ಏನು ಭಯ ಪಡಿಸ್ತಾ ಇದ್ದಾರ, ತಮ್ಮ ಮಾಧ್ಯಮದ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ, ಯಾರೂ ಭಯ ಪಡಬೇಡ್ರಿ. ಇವತ್ತು ಕಾರ್ಯಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ಇನ್ನ ಒಂದು ತಿಂಗಳ ಒಳಗಡೆ ಬಸವ ಕಲ್ಯಾಣದಲ್ಲಿ ಒಂದು ಆಫೀಸ್ ನಾವು ತೆಗಿತೀವಿ. ಬಸವ ಕಲ್ಯಾಣದಲ್ಲಿ ನಮ್ಮ ಸೋದರರಂತ ಚಂದ್ರಶೇಖರ್ ಪಾಟೀಲ್ ಅವರು ವಿಧಾನ ಪರಿಷತ್ನ ಸದಸ್ಯ ಇದ್ದಾರೆ. ಇವತ್ತು ಒಂದು ಸರ್ಕಾರದಿಂದ ಆಫೀಸ್ ಪಡೆದುಕೊಂಡು ಇವತ್ತು ಬಸವ ಕಲ್ಯಾಣದಲ್ಲಿ ಒಂದು ಆಫೀಸ್ ಪ್ರಾರಂಭ ಮಾಡ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಒಂದು ಹೇಳಕ್ಕೆ ಇಚ್ಛೆಪಡ್ತೀನಿ, ನಮ್ಮ ಲೀಡರ್ಸ್ಗೆ ಹೇಳಬಿಡ್ತೀನಿ, ಯಾರು ಭಯ ಪಡಬೇಡ್ರಿ. ಕಾರ್ಯದರ್ಶಿ ಇದ್ದಾರ, ನಾವಿದ್ದೀವಿ. ಶರಣು ಸಲಗರ್ ಅಂದ್ರೆ ಏನು ತಾಕತ್ ಇದೆ, ನಮ್ಮ ತಾರ್ಗತ್ ತಾಕತ್ ಏನಿದೆ, ಈಶ್ವರ್ ಖಂಡ್ರೆ ಅವ್ರ ತಾಕತ್ ಏನಿದೆ, ಇಡೀ ಬೀದರ್ ಜಿಲ್ಲೆಗೆ ಹೈದರಾಬಾದ್ ಕರ್ನಾಟಕ ಗುರುತಿದೆ. ನಾವೆಷ್ಟು ಸಮರ್ಥ ಇದ್ದೀವಿ ಎಂಬುದು ಶರಣು ಸಲಗರ್ ಗುರುತಿಲ್ಲ ಪಾಪ. ಗುಲ್ಬರ್ಗಲ್ಲಿದ್ದು ಬಂದು ಏನೋ ಈಗ ಏನಾಗ್ಬಿಟ್ಟಿದೆ, ಅನಿವಾರ್ಯ ಪರಿಸ್ಥಿತಿ. ಇವತ್ತು ನಮ್ಮ ಬಿ ನಾರಾಯಣರವರು ಬಹಳಷ್ಟು ಹೋರಾಟ ಮಾಡಿ ಇಲ್ಲೆಲ್ಲ ಬಸವ ಕಲ್ಯಾಣ ಜನ ಗೆಲ್ಲಿಸಿದ್ರು, ಆದರೆ ಅನಿವಾರ್ಯ ಮರಣ. ಅದು ಯಾರ ಕೈದೇರಿಲ್ಲ, ಹುಟ್ಟು ಸಾವು. ಏನೋ ಮರಣ ಆಯಿತು, ಉಪಚುನಾವಣೆ ಬಂತು. ಆ ಉಪಚುನಾವಣೆಯಲ್ಲಿ ಕೂಡ ಇವರು ಏನು ಮಾಡಿದ್ರು ಭಾರತೀಯ ಜನತಾ ಪಕ್ಷದವರು, ಇದೇ ಭಗವಂತ ಕೋಪ. ಎಲ್ಲ ಮಾಡಿ ಒಂದೊಂದು ಓಟಿಗೆ ಒಂದೊಂದು ಸಾವಿರ 2000 ರೂಪಾಯಿ ಕೊಟ್ಟು ನಮ್ಮ ಮಾಲಾವರಿ ಕೆಡಕಿ ಇವರು ಸನ್ಮಾನ್ಯ ಶರಣು ಸಲಗರ್ ಅವರು ಶಾಸಕರಾದರು. ಅಲ್ಲಿ ಆಗಿಲ್ವಾ? ನೀವು ಬಸವ ಕಲ್ಯಾಣದ ಮಾಧ್ಯಮ ಸೇತರೆ ಹೇಳ್ರಿ, ಇಡೀ ಬಸವ ಕಲ್ಯಾಣ ಜನರಿಗೆ ಗುರ್ತಿದೆ. ನಾನು ಹೇಳ್ತಕ್ಕಂಥದ್ದು ಈ ಚುನಾವಣೆ ಯಾರು ಕೂಡ ಒಂದು ಒಳ್ಳೆ ಇದರಿಂದ ಚುನಾವಣೆ ಆಗಬೇಕು. ಈಗ ಅವ್ರು ಹೇಳ್ತಾ ಇದ್ರು ಯಾರು ನಾವು ಬೂತಿಗೆ ಹೋಗ್ತೀವಿ, ಯಾರು ಏನು ಮಾಡ್ತೀವಿ, ಇದು ಅವ್ರು ಹೇಳ್ತಕ್ಕಂಥದ್ದು ಅವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಮಗೆ ಜ್ಞಾನ ಇದೆ, ಭಗವಂತ ಕೋಪದಿಂದ ಈಶ್ವರ ಖಂಡ್ರೆ ನಾನು ಕಲಿಬೇಕಾಗಿಲ್ಲ. ಎಲ್ಲಿ ಬೂತಿ ಯಾರು ಹೋಗಬೇಕು, ಯಾರು ಬರಬೇಕು, ಪ್ರಕಾಶ್ ಖಂಡ್ರೆ ನಾವು ಕಲಿಬೇಕಾಗಿಲ್ಲ. ನಮಗೆಲ್ಲರೂ ಗುರ್ತಿದೆ, ನಾಲ್ಕು ಬಾರಿ ಶಾಸಕರಾಗಿದ್ದೀವಿ, ಮಂತ್ರಿ ಆಗಿದ್ದೀವಿ. ನಮ್ಮ ನಿಯಮ ಏನು, ಪಾಲಿಸಿ ಏನು, ನಮಗೇನು ಗುರ್ತಿಲ್ವಾ? ಇವ್ರಲ್ಲಿಂದ ತಿಳ್ಕೋಬೇಕಾಗಿದೆ. ನಾನು ವಿಶೇಷವಾಗಿ ಶರಣು ಸಲಗರ್ ಅವ್ರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ಕಾನೂನುಬದ್ಧವಾಗಿ ಇವತ್ತೇನು ನಾವು ಯಾವ ರೀತಿ ಮತಯಾಚನೆ ಮಾಡಬೇಕು, ನಾವು ಯಾವ ರೀತಿ ಜನರಿಗೆ ನಾವು ವಿನಂತಿ ಮಾಡಬೇಕು, ಆ ರೀತಿ ಮಾಡಿ. ನೀವು ದಬ್ಬಳಿಕೆ ಮಾಡಿದ್ರಿ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಬಿಡೋಂಗಿಲ್ಲ, ನಿಮ್ಗಿಂತ ಹೆಚ್ಚಿನ ದಬ್ಬಳಿಕೆ ನಾವು ಮಾಡ್ತೀವಿ, ಬಿಡೋಂಗಿಲ್ಲ. ಮತ್ತಿಲ್ಲಿ ಕೆಲವು ಅಧಿಕಾರಿಗಳು ಇವತ್ತು ನಾನು ನೇರವಾಗಿ ಹೇಳ್ತೀನಿ, ಏನು ಹೆದರಿಕೆ ಬದರಿಕೆ ಇಲ್ಲ. ಈಗಾಗಲೇ ಅವರ ಧರ್ಮಪತ್ನಿ ಬಸವ ಕಲ್ಯಾಣ ತಹಸೀಲ್ದಾರ್ ಇದ್ದಾರೆ, ಈಗಾಗಲೇ ಅವ್ರಿಗೆ ತೆಗೆದಿದ್ದಾರೆ ಕೆಲವು ಚುನಾವಣೆ ಸಂದರ್ಭದಲ್ಲಿ. ಈಗ ಹೇಗಿದೆ ಕಾರ್ಯಾಂಗ ಮತ್ತು ಶಾಸಕಾಂಗ, ಇದು ನೋಡಿ ಎಷ್ಟು ದರ್ಪ ಬಂದಿದೆ ಅವ್ರಿಗೆ ಅಂದ್ರೆ. ಹಿಂದೆ ನಾನು ಶಾಸಕನಾಗಿದ್ದಾಗ ಕೂಡ ನಮ್ಮಲ್ಲಿ ಕೆಲಸ ಮಾಡಿದಾರ ಈ ತಹಸೀಲ್ದಾರ್ ಬಸವ ಕಲ್ಯಾಣ ಅವರು. ಇವತ್ತು ನಾವು ನೋಡಿದಾಗ ಅವರೊಬ್ಬರು ಶಾಸಕರ ಧರ್ಮಪತ್ನಿ ಅಂದ ತಕ್ಷಣ ಅವ್ರಿಗೂ ಯಾವ ರೀತಿ ಬಂದಿದೆ ಅಂದ್ರೆ ಎಲ್ಲರಿಗೂ ದೂರವಾಣಿ ಮೂಲಕ ಫೋನ್ ಮಾಡ್ತಾ ಇದ್ದಾರೆ, ನೀವು ಇದಕ್ಕೆ ಓಟ್ ಹಾಕ್ಬೇಕು, ಇದಕ್ಕೆ ಓಟ್ ಹಾಕ್ಬೇಕು. ನಾನೇನು ಹೇಳ್ತಾ ಇದ್ದೀನಿ, ಆ ಮಗಳು ರಾಜೀನಾಮೆ ಕೊಡ್ಲಿ, ಅವರು ಬರಲಿ, ಹುಮ್ನಾಬಾದ್ಕರ ನಿಂದಿರಲಿ, ಬಾಲ್ಕಿಗಾರ ನಿಂದಿರಲಿ, ಮತ್ತೆಲ್ಲರೂ ಬಂದು ಚುನಾವಣೆ ಸ್ಪರ್ಧೆ ಮಾಡಲಿ. ಹೈನಾ ಸರ್, ಅವ್ರಿಗೂ ಬೇಕಾದ್ರೆ ಚುನಾವಣೆ ಇಚ್ಛೆ ಇತ್ತು ಅಂದ್ರೆ ಇವತ್ತೇ ತಹಸೀಲ್ದಾರ್ ರಾಜೀನಾಮೆ ಕೊಡ್ಲಿ. ಹ್ಯಾಂಗೆ ಶರಣು ಸಲಗಾರ್ ಎಲ್ಲೆಲ್ಲಿ ಅಜಯ್ ಸಿಂಗ್ನ ಹತ್ರ ಕೆಲಸ ಮಾಡಿದ್ರು, ದತ್ತಾತ್ರೇಯ ಇವನ ಹತ್ರ ಕೆಲಸ ಮಾಡಿದ್ರು, ಮಾಡಿ ಬಂದು ಬಸವ ಕಲ್ಯಾಣ ನಿಂತರು. ನೀವು ಈಗ ತಹಸೀಲ್ದಾರ ಕೆಲಸ ಮಾಡಿದಿರಿ, ರಾಜೀನಾಮೆ ಕೊಡಿ, ಬನ್ನಿ ಹುಮ್ನಾಬಾದ್ ನಿಂದಿರಿ, ನಿಮ್ಮ ಇಚ್ಛೆ ಎಲ್ಲಿದೆ ಅಲ್ಲಿ ಬನ್ನಿ. ನಾನು ಅಧಿಕಾರ ಯಾವುದು ಶಾಶ್ವತ ಅಲ್ಲ. ನೋಡೋಣ, ಚುನಾವಣೆ ಮುಗಿಲಿ, 10ನೇ ತಾರೀಕು ಮುಗಿದ ಮ್ಯಾಗ 14ನೇ ತಾರೀಕು ಮುಗಿಯುತ್ತೆ, 24 ತಾರೀಕು ಸೆಷನ್ ಇದೆ. 24 ತಾರೀಕು ಮುಗಿದ ತಕ್ಷಣ ನಾನು ಬಸವ ಕಲ್ಯಾಣದಲ್ಲಿ KDP ಸಭೆ ಮಾಡ್ತೀನಿ. ಇವರು ಯಾವ ಯಾವ ಅಧಿಕಾರಿಗಳು ದುರಾಡಳಿತ ಇದೆ, ತಹಸೀಲ್ದಾರ್ ಇರ್ಬೋದು, ಅವನು ಯಾವನೋ AD ಇದ್ದಾನೆ, ತಾಲೂಕು ಪಂಚಾಯತ್ದಲ್ಲಿ ಕೆಲಸ ಮಾಡ್ತಕ್ಕಂಥವನು, ಅವನದು ದರ್ಪ, ಅವನು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ. ನಾನು ಮಾಡ್ತೀನಿ ಸಭೆ, ಸಭೆ ಮಾಡುವಾಗ ಜಿಲ್ಲಾಧಿಕಾರಿಗಳಿಗೆಲ್ಲರೂ ಕರೆಸ್ತೀನಿ. ಈ ನಿಮ್ಮ ಅಧಿಕಾರಿಗಳ ಸಿಸ್ಟಮ್ ಏನಿದೆ ಎಲ್ಲರೂ ಕೂಡ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವಾಗ ಅವರಿಗೆಲ್ಲ ವಿವರಣೆ ಕೂಡ ಕೇಳ್ತೀನಿ ನಾನು, ಇವ್ರದ್ದು ಏನು ಕಾರ್ಯಕ್ರಮಗಳು, ಇವ್ನೇನು ಮಾಡ್ತಾ ಇದ್ರಿ ಎಂಬುದು. ಅದಕ್ಕೆ ದಯಮಾಡಿ ಯಾರೂ ಕೂಡ ಬಸವ ಕಲ್ಯಾಣದಲ್ಲಿ ಇಂಥ ಶರಣು ಸಲಗಾರ್ ಅಂತವ್ರು ಭಾಳ ಮಂದಿ ಬಂದಾರ, ಭಾಳ ಮಂದಿ ಹೋಗ್ಯಾರ ಇಲ್ಲಿ ಬಸವ ಕಲ್ಯಾಣಕ ಬೀದರ್ಕ್ ನಾವೆಲ್ಲರೂ ಕೂಡ ನೋಡಿದ್ದೀವಿ. ತಾವು ಯಾರು ದಯಮಾಡಿ ಯಾರೂ ಕೂಡ ಅನಿಸ್ತಕ್ಕಂಥ ಮಾಡಬೇಡಿ. ಪಕ್ಕದಲ್ಲಿ ಕ್ಷೇತ್ರದಲ್ಲಿ ಈಶ್ವರ್ ಖಂಡ್ರೆಜಿಯವರು ಇದ್ದಾರೆ, ಹುಮ್ನಾಬಾದ್ದಲ್ಲಿ ನಾನಿದ್ದೀನಿ, ವಿಜಯ್ ಸಿಂಗ್ರೆ ಅವರು ಇದ್ದಾರೆ, ಮಾಲಾ ಅವರು ಇದ್ದಾರೆ, ಅದ್ರ ಜೊತೆಯಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಇದ್ದಾರೆ, ಅರವಿಂದ್ ಅರಳಿ ಅವರು ಇದ್ದಾರೆ, ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೀವಿ, ನಮ್ಮ ಪಕ್ಷದ ಅಧ್ಯಕ್ಷರುಗಳಿದ್ದಾರೆ, ನಮ್ಮ ಪಕ್ಷದ ಮುಖಂಡರಿದ್ದಾರೆ. ಹಿಂಗೆ ಇವೆಲ್ಲ ಈ ರೀತಿ ಧಮಕಿ ಕೊಟ್ಟು ಚುನಾವಣೆ ನಡಿಬೇಕಾಯಿತು ಅಂದ್ರೆ ನಾವು ಡೆಮೊಕ್ರೆಸಿಯಲ್ಲಿ ಇದ್ದೇವಾ, ಪ್ರಜಾಪ್ರಭುತ್ವದಲ್ಲಿ ಇದ್ದೇವಾ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವಾ ಹೇಳಿ, ನಿಮ್ಗೆ ಅನಿಸ್ತಾ ಇದೆಯಾ? ನನಗಂತೂ ಅನಿಸ್ತಾ ಇಲ್ಲ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ಅವರವ್ರ ಅಧಿಕಾರ, ನಾವೇನ್ ಮಾಡ್ತಾ ಇದೀವಿ? ದಬ್ಬಾಳಿಗೆ ನನಗೆ ಮಾಡಕ್ ಬರೋದಿಲ್ಲ, ಈಶ್ವರ ಖಂಡವರಿಗೆ ಮಾಡಕ್ ಬರೋದಿಲ್ಲ, ನಮ್ ನಮ್ ಕ್ಷೇತ್ರದಲ್ಲಿ ಇಲ್ಲ. ನಾವು ಮನಪೂರ್ವಕವಾಗಿ ಕೈ ಜೋಡಿಸ್ತಾ ಇದೀವಿ. ನೋಡಿ, ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಅಭ್ಯರ್ಥಿ, ನಾವು ಮಾಡಿರ್ತಕ್ಕಂತ ಕಾರ್ಯಕ್ರಮಗಳು, ನಮ್ಮ ಸರ್ಕಾರ ಕೊಟ್ಟಂತ ಕೊಡುಗೆಗಳೇನು, ಅದ್ರ ಬಗ್ಗೆ ವಿವರಣೆ ಮಾಡ್ತಾ ಇದೀವಿ. ಬರೇನ ನಿನ್ನೆ ಹಿಡಿದು ಬಸವ ಕಲ್ಯಾಣ ಬಂದಿದ್ದೀನಿ ಅಧ್ಯಕ್ಷರೇ, ಎಲ್ಲಿ ಕೇಳಿದ್ರು ಅಲ್ಲಿ ಎಲ್ಲರೂ ಅದೇ. ಸರ್, ನಮಗೆ ಫೋನ್ ಬಂತು, ನಿಮಗೆ ಫೋನ್ ಬಂತು, ಕೆಲವರಿಗೆ ಎಮ್ ಎಲ್ ಎನ್ ಫೋನ್ ಬಂತು, ಕೆಲವರಿಗೆ ತಹಸೀಲ್ದಾರ್ ಫೋನ್ ಬಂತು. ಎಷ್ಟು ಸರ್ ಇದು ದಬ್ಬಳಿಕೆ? ನಾವು ನಾಲ್ಕು ಬಾರಿ ನೋಡಿ, 78 ನಾವು ಹುಮನಾಬಾದ್ದಲ್ಲಿ ನಾವು ಸರ್ಕಾರದಲ್ಲಿ ಸಚಿವರಾಗಿ, ಶಾಸಕರಾಗಿ, ಈಶ್ವರ ಖಂಡ್ರವ್ರು 62, ಭೀಮಣ್ಣ ಖಂಡ್ರವ್ರು ಶಾಸಕರಾಗಿದ್ದಾರೆ, 62 ನಿಲ್ತಾರೆ ನಾವು ಬಾಲ್ಕಿದಲ್ಲಿ, ಅವ್ರು ಅಡಳಿತ ಕೊಡ್ತಾ ಇದ್ದಾರೆ. ಯಾಕಿಷ್ಟು ಸಲ ನಮಗೆ ಗೆಲ್ಲಿಸ್ತಾ ಇದ್ದಾರೆ? ಒಂದು ವೇಳೆ ಶರಣು ಸಲಗಾರ ರಪ್ಲೈ ನಾವು ಮಾಡಿದೇವು ಅಂದ್ರೆ ನಮಗೆ ಒಂದು ಟೈಮಿಗೆ ಸಲಾಂ ಅಲೈಕಂ, ವಅಲೈಕಂ ಸಲಾಂ ಅಂತ ಕಳಿಸ್ತಿರು. ಅವ್ರು ತಿಳ್ಕೊಳ್ಳಿ ಶರಣು ಸಲಗಾರ ಅವರು. ನೋಡಿ, ಇದು ಡೆಮೋಕ್ರಸಿ, ಇದು ಜಡ್ಪಿ ಅಲ್ಲ, ಟಿ ಪಿ ಅಲ್ಲ. ಒಂದು ಶಾಸಕರು ಆದಂಥ ಅದೇ ಅದಕ್ಕೆ ಆದಂಥ ಒಂದು ಗೌರವ ಇದೆ. ಆ ಗೌರವದಿಂದ ಕೆಲಸ ಮಾಡಿ ನೋಡೋಣ. ಈಗಂತೂ ಬಿದ್ದಿದೆ ಒಂದು ಸಲ ಚುನಾವಣೆ. ಚುನಾವಣೆ ಇದು 10 ಮುಗಿಯುತ್ತೆ, ಇನ್ನು ಮುಂದೂ ಚುನಾವಣೆ ಬರ್ತಾವ. ನಾನು ಹುಮನಾಬಾದ್ ಕ್ಷೇತ್ರದಲ್ಲಿ ಇರಬೇಕು, ಶರಣು ಸಲಗಾರ ಬಸವ ಕಲ್ಯಾಣದಾಗ ಇರಬೇಕು, ಪಾಲಿಕೆಯಲ್ಲಿ ಈಶ್ವರ ಖಂಡ್ರೆ ಇರಬೇಕು. ನೋಡೋಣ, ನಮ್ಮ ನಮ್ಮ ಡೆವಲಪ್ಮೆಂಟು, ನಮ್ಮ ನಮ್ಮ ಕಾರ್ಯಕ್ರಮ ಈಗ ಜಸ್ಟ್ ಪ್ರಾರಂಭ ಆಗಿದೆ ಇನ್ನೂ. ಈಗ ಅದು ಎಂಡ್ ಎಲ್ಲಿಗೆ ಬರ್ತದೆ ನೋಡೋಣ ಮುಂದಿನ ಸಮಯದಲ್ಲಿ. ಅದಕ್ಕೆ ದಯಮಾಡಿ, ನಾನು ನಮ್ಮ ಕಾರ್ಯಕರ್ತರಿಗೆ ಕೂಡ ನಾನು ವಿನಂತಿ ಮಾಡ್ತೀನಿ, ಯಾರು ಕೂಡ ಹೆದರಿಕೆ ಬೆದರಿಕೆ ಬಗ್ಬೇಡ್ರಿ, ಜಗ್ಬೇಡ್ರಿ. ನಿಮ್ದು ಏನು ಓಟ್ ಹಾಕಂತ, ನೀವು ಯಾರಿಗೆ ಹಾಕ್ಬೇಕಂತ್ರಿ, ನಿಮ್ದು ಏನು ಇಚ್ಛೆ ಇದೆ ಅದ್ರ ಪ್ರಕಾರ ಮಾಡಿ. ನಾವು ನಿಮ್ಗೆ ವಿನಂತಿ ಮಾಡ್ತೀವಿ, ನಮ್ಮ ಪಕ್ಷದ ಅಭ್ಯರ್ಥಿಗೆ ಹಾಕ್ರಿ, ನಿಮ್ಮ ಸೇವೆ ಮಾಡಕ್ಕೆ ಸದಾ ಸಿದ್ಧಿದ್ದೀನಿ. ನಾವು ಯಾವಾಗಲೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ನಾನಿದ್ದೀನಿ, ನಾವೆಲ್ಲರೂ ಕೂಡ. ಇವತ್ತು ಕೂಡ ಇಂಟೆಲಿಜೆನ್ಸ್ ರಿಪೋರ್ಟ್ ಮಾಧ್ಯಮ ಸ್ನೇಹಿತರು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ಮೇಲ್ಗೈ ಇದೆ ಅಂತಿದೆ. ಇವತ್ತು ಅವ್ರು ಇನ್ನೂ ಸಂಕಲ್ಪ ನಡೆಸಿದಾರ, ದಿನ ಬರ್ತಾ ಇದ್ದಾರೆ. ಹುಮನಾಬಾದ ಭಗವಂತ ಕುಮಾರ್ ಅವರು ಅಲ್ಲಿ ಒಂದ್ ಕಡೆ ಹೇಳ್ತಾರೆ, ದೇಶದ ರಸಗೊಬ್ಬರ ಕೊರತೆ ಆಗಿದ್ವು ಅಂತ ಹೇಳ್ತಾರೆ ಪ್ರಧಾನಮಂತ್ರಿ ಅವರು. ಇವ್ರ ಪಾಪ ಅಲ್ಲಿ ಪಾರ್ಲಿಮೆಂಟ್ ನಡೆದದ, ಪಾರ್ಲಿಮೆಂಟ್ದಾಗ ದೇಶ ಬಗ್ಗೆ ಚಿಂತೆ ಇಲ್ಲ ಭಗವಂತ ಕುಮಾರ್ ಅವರಿಗೆ. ಇಲ್ಲಿ ಬೀದರ್ ಚುನಾವಣೆ ನೋಡಿ, ಅಲ್ಲಿ ಸೆಷನ್ ನಡೀತಾ ಇದೆ, ಅಲ್ಲಿ ಏನಿಲ್ಲ ಪಾಪ. ಇವನು ರಾಜ್ಯ ಮಂತ್ರಿ, ಇಲ್ಲಿ ಹುಮನಾಬಾದ್ ಬರಬೇಕು, 2-3 ಎಸ್ಕಾಡ್ ತರಬೇಕು. ಈ ಎಸ್ಕಾಡ್ 2-3 ಯಾಕ ಪೂರ ಬೀದರ್ಲಿಂದ ಹುಮನಾಬಾದ್ ತಾನೆ ಎಸ್ಕಾಡ್ ಹಸಿದ್ರು? ಇವ್ರು ಯಾರು, ನಾವು ಹೆದರೋರಿಲ್ಲ. ಈ ಪೊಲೀಸು ಇವೆಲ್ಲ ನಮಗೆ ನೋಡಿ ಸಾಕಾಗಿದೆ ನಮ್ಮ ಜೀವನದಲ್ಲಿ. ನೀವೇನು ನಮ್ಮ ಬಗ್ಗೆ, ಕಾರ್ಯಾಧ್ಯಕ್ಷರ ಬಗ್ಗೆ, ನನ್ನ ಬಗ್ಗೆ ನೀವು ಮಾತಾಡ್ತಾ ಇದ್ರಲ್ಲ, ನೀವು ನೋಡಿ ನೀವೇನು ಮಾಡ್ತಾ ಇದ್ರಿ, ನಿಮ್ಮ ಚರಿತ್ರೆ ಏನು, ನಿಮ್ಮ ಪಕ್ಷದೇನು, ನೀವು ಇಡೀ ಬೀದರ್ನಲ್ಲಿ ಏನು ಮಾಡ್ತಾ ಇದ್ರಿ? ಹೆಸಿಗೆ ಆಗ್ತಾ ಇದೆ ನಮಗೆ, ನಾನು ಹೇಳೋಕ್ಕೂ ಕೂಡ ನನ್ನ ಮನಸ್ಸಾಗ್ತಾ ಇಲ್ಲ. ಇದು ಎ ಪಿ ಎಂ ಸಿ ಯಾರ್ಡ್ದಲ್ಲಿ ಹೋಗ್ತಾರಲ್ಲ, ಸವಾಲು ಹಸ್ತಾ ಇದ್ದಾರೆ ಅವ್ರು ಎ ಪಿ ಎಂ ಸಿ ಯಾರ್ಡಿಗೆ ಹೋಗಿ. ಈ ರೀತಿ ಚುನಾವಣೆ ನನ್ನ ಜೀವನದಲ್ಲಿ ನಾನು 6 ನಿಂತಿದ್ದೀನಿ, ನಾನು ಎಂದೂ ಕಂಡಿಲ್ಲ. ನಮ್ಮ ಕಾರ್ಯಾಧ್ಯಕ್ಷರು ನನಗಿನ ಅವರಿಗೂ ಭಾಳಷ್ಟು ಇದು ಇದೆ. ಆದರೆ ಇಂಥ ಚುನಾವಣೆ ಇವ್ರು ಮಾಡ್ತಕ್ಕಂಥ ಯೋಗ್ಯ ಇದು ಅವರಿಗೆ ತೋರಿಸ್ತಾ ಇದೆ. ಅದಕ್ಕೆ ದಯಮಾಡಿ ನಾನು ಇನ್ನೊಂದು ಸಲ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ, ಯಾರೂ ಕೂಡ ಭಯಭೀತರಾಗಬೇಕಾಗಿಲ್ಲ. ಇಡೀ ಬೀದರ್ ಜಿಲ್ಲೆಯಲ್ಲಿ ಅವರಾದಿರ್ಬೋದು, ಅವರಂತೂ ನಮ್ಮ ಪ್ರಭು ಚವಾಣರು, ನಮ್ಮ ಸ್ನೇಹಿತರು. ಅವ್ರಿಗೆ ಏನು ಗುರ್ತಾಗ್ತದೋ ಏನು ಗುರ್ತಾಗೋ ಕೊನೆ ಇಲ್ಲ. ಏಯ್, ತೆರೆ ಐಡೆಂಟಿ ಕಾರ್ಡ್ದೆ, ಏ ಕ್ಯಾ ಹೋಣ ತು ಪೈಸಾಲೆ ಐಡೆಂಟಿ ಕಾರ್ಡ್ದೆ, ಅರೇ ಹುಚ್ಚ, ಒಂದು ಐಡೆಂಟಿ ಕಾರ್ಡ್ ತೊಗೊಂಡ್ರು 9 ವಾರದಾಗ ಕುಚ್ಬಿ ಲೇಖರ್ ಮತದಾನ ಕರ್ಸಕ್ತೇನ? ಸಬ್ಕ ಐಡೆಂಟಿ ಕಾರ್ಡ್ ಕರ್ಲೇ ರೀ ಅವನು, ತುಂಬ ಅವ್ರ ಮೇಲೆ ಜಾವ್ ಮೈ ಬೋಲ್ನೆ ಕಾ ಬಾತ್ ನೀ ಆಪ್ ಸಾರ್ವಜನಿಕ ಪುಚ್ಚು ನೈ ತು ಮೈ ಫೋನ್ ಲಗಾಕರ್ ಕುಚ್ ಮೆಂಬರ್ಗೂ ದೇತು ಆಪ್ ಸುನಿ ಸರ್ ನಮಗೆ ಕರ್ಸ್ಲತ್ತಾರ ನಾವು ಐಡೆಂಟಿ ಕಾರ್ಡ್ ತೋಲತ್ತಾರ. ಏನು ಇದು, ಇದು ಪ್ರಜಾಪ್ರಭುತ್ವನ? ಮತ್ತೆ ಮಾತು ಎತ್ತರ ಹೇಳ್ತಾರ ನಾವು ಡೆಮೋಕ್ರಸಿ. ಎಲ್ರಿ ಪ್ರಭು ಚವಾಣ್ರವೇ, ಡೆಮೋಕ್ರಸಿ ಎಲ್ಲದ, ಎಲ್ಲಿ ಉಳಿದದ? ಹೈಂದು ಇವತ್ತು ಸರ್ಕಾರ ಇದೆ, ನೀವು ಮಾಡ್ತಾ ಇದ್ರಿ, ಮುಂದೆ ನಮ್ಮ ಸರ್ಕಾರ ಬಂದಾಗ ನೀವು ಅವರದ್ದಕ್ಕೆ ಚುನಾವಣೆ ಮಾಡ್ಬೋದಾ, ಆಗ್ಬೋದಾ? ಹೇಳಿ, ನೀವೇ ಹೇಳಿ. ಈಗ ಮುಂದೆ 2023 ನಮ್ಮ ಸರ್ಕಾರ ಬಂದೇ ಬರ್ತದೆ. ಇವ್ರು ಯಾರು ಏನು ಮಾಡಿದ್ರು ರುಕೋಸ್ಲಕ್ಕಾಗಲ್ಲ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ತದೆ. ಅವಾಗ ಇವೆಲ್ಲ ನಿಮ್ಮ ದುರಾಡಳಿತ, ಈ ಮತ್ತೆ ಅಧಿಕಾರಿ ಇರೋರು ಇವರೇ. ಇವತ್ತು ಅಲ್ಲಿ ಹೋಗಿ ಸಲಾಮ್ ಹೊಡಿತಾರ, ನಾಳೆ ನಮ್ಮಲ್ಲಿ ಬಂದು ಸಲಾಮ್ ಹೊಡಿತಾರೆ. ಇದೇ ಅಧಿಕಾರಿಗಳು, ಯಾಕಂದ್ರೆ ಬೆಂಗಳೂರದಲ್ಲಿ ನೋಡೋದು IAS IPS ಇವರೇ ಅಧಿಕಾರಿಗಳು. ಆ ಕಡೆ ಇರೋರು ಇವರೇ, ಈ ಕಡೆ ಇರೋರು. ನಮ್ಮ ಅಧಿಕಾರ ಬರೋದು ನಮ್ಮಲ್ಲಿ ಬರ್ತಾರೆ, ಅವ್ರ ಅಧಿಕಾರ ಬರೋದು ಅವ್ರ ಬಲ್ಲಿ ಹೋಗ್ತಾರೆ. ಇದು ಯಾವುದೋ ಇದು ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಪಾಲಿಸಿ ಮ್ಯಾಗ ಚುನಾವಣೆ ಆಗಲಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದರಲ್ಲಿ ಹೇಳಿದ್ದಾರೆ, ಒಳ್ಳೆ ರೀತಿಯ ಚುನಾವಣೆ ಆಗಲಿ, ಹೆಲ್ದಿ ಚುನಾವಣೆ ಆಗಲಿ, ಯಾರೂ ಕೂಡ ಭಯ ಪಡಬೇಕಾಗಿಲ್ಲ. ಭಯ ಪಡಿಸ್ತಕ್ಕಂಥದ್ದು ಕೂಡ ಅವಕಾಶ ಇಲ್ಲ. ತಮ್ಮ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ನಾವಿದ್ದೀವಿ, ಕಾರ್ಯಾಧ್ಯಕ್ಷ ಇದ್ದಾರೆ. ನಮ್ದು ಇಡೀ ಇವತ್ತು ನಮ್ಮ ದೂರವಾಣಿ ಮೂಲಕ ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಂತ ಖರ್ಗೆ ಸಾಹೇಬರು ಕೂಡ ಫೋನ್ ಮಾಡಿದರು.
ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಜಿಯವರು ಸಿ ಎಲ್ ಪಿ ಲೀಡರ್ ಆದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಕೂಡ ದೂರವಾಣಿ ಮೂಲಕ ಫೋನ್ ಮಾಡಿ ಇವತ್ತು ಬೀದರ್ದಲ್ಲಿ ಒಳ್ಳೆ ಸಂದೇಶ ಇದೆ, ಬೀದರ್ದಲ್ಲಿ ಒಳ್ಳೆ ವಾತಾವರಣ ಇದೆ, ತಾವು ಯಶಸ್ ಆಗ್ತೀರಿ ಅಂತ ಇವತ್ತು ಹೇಳಿದಾರೆ. ಇನ್ನೂ ಕೂಡ ಇವತ್ತೇನು ಯಾವುದು ಸಭೆ ಸಮಾರಂಭ ಮಾಡೋಕ್ಕಾಗೋದಿಲ್ಲ. ನಾವು ಹೋಗಿ ಬರೀ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಮುನ್ಸಿಪಾಲ್ ಸದಸ್ಯರಿಗೆ ನಾವು ಮತಯಾಚನೆ ಮಾಡ್ತಕ್ಕಂಥ ಕಾರ್ಯಾಧ್ಯಕ್ಷರು ಭೇಟಿ ಆಗ್ತಾ ಇದ್ದೀವಿ, ಅಷ್ಟು ಮಾ ಕೆಲಸಗಳು ಮಾಡಿ ನಾವು ಹೋಗ್ತಾ ಇದ್ದೀವಿ ಅಂತ ನಾನು ಹೇಳಿ